ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಬನ್ನಿ, ನಾವು ಕರ್ನಾಟಕ ಎಕ್ಸ್‌ಪ್ರೆಸ್‌ನಲ್ಲಿ ಡೆಲ್ಲಿಗೆ ಟ್ರೈನ್‌ನಲ್ಲಿ ಪ್ರಯಾಣ ಮಾಡಿದಂತಹ ಒಂದು ಅನುಭವನ ಈ ವಿಡಿಯೋ ಮೂಲಕ ನಿಮ್ಮಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ನೋಡಿ ಯಲಹಂಕ ರೈಲ್ವೆ ಸ್ಟೇಷನ್. ಕರ್ನಾಟಕ ಎಕ್ಸ್‌ಪ್ರೆಸ್ ಮೆಜೆಸ್ಟಿಕಲ್ಲಿ ಕರೆಕ್ಟಾಗಿ 7:20ಕ್ಕೆ ಬಿಟ್ಟು ಯಲಹಂಕಕ್ಕೆ 8:00ವರೆಗೆ ರೀಚ್ ಆಗುತ್ತೆ. ನಾವು ಕಾಯ್ತಾ ಇದ್ದೀವಿ ಆ ಟ್ರೈನ್ ಬರೋದಕ್ಕೋಸ್ಕರ. ನಾವು ದೊಡ್ಡಬಳ್ಳಾಪುರದಿಂದ ಹೊರಟು ಯಲಹಂಕದಲ್ಲೇ ಹತ್ಕೊಳ್ಳೋಣ, ನಮಗೆ ನಿಯರ್ ಬೈ ಅಂತ ಹೇಳ್ಬಿಟ್ಟು ನಾವು ಇಳಿದ್ವಿ. ನಮ್ಮನ್ನ ಬಿಡೋದಕ್ಕೆ ನಮ್ಮ ತಂಗಿ ಅವ್ರ ಹಸ್ಬೆಂಡ್ ಬಂದಿದ್ದಾರೆ. ನಾವು ಟ್ರೈನಿಗೆ ಕಾಯ್ತಾ ಇದ್ದೀವಿ. ನೋಡಿ, ಒಂದು ಟಿಕೆಟ್ ರೇಟ್ ಪ್ರೈಸ್ ಬಂದು ಡೆಲ್ಲಿಗೆ ₹2,500, 39 ಗಂಟೆಗಳ ಪ್ರಯಾಣ. ನೋಡಿ, ಕರೆಕ್ಟಾಗಿ 8:00ವರೆಗೆ ಟ್ರೈನ್ ಬಂದೇ ಬಿಡ್ತು. ನಾವು ಟ್ರೈನ್ ಹತ್ಕೊಂಡು ಒಳಗಡೆ ಹೋದಾಗ ನಮ್ಮ ಟಿಕೆಟ್ ನಂಬರ್ 2930 ಆಗಿರುತ್ತೆ. ವಿಡಿಯೋ ಮಾಡಕ್ಕೆ ಹೊರಟಿದ್ದಂಥ ಸಂದರ್ಭದಲ್ಲಿ ಅಲ್ಲಿರೋರೆಲ್ಲ ಅವಾಯ್ಡ್ ಮಾಡಿದ್ರು. ಪ್ಲೀಸ್ ಮೇಡಮ್, ನಮ್ಮ ಫೇಸಸ್ ಎಲ್ಲ ಬರುತ್ತೆ, ವಿಡಿಯೋ ಮಾಡಬೇಡಿ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು. ನಾನು ಎಷ್ಟು ಸಾಧ್ಯನೋ ಅಷ್ಟು ಮಾತ್ರನೇ ಇಲ್ಲಿ ನಾನು ವಿಡಿಯೋ ಮಾಡಿದೆ. ಒಳಗಡೆ ನಮ್ಮ ಬೋಗಿಯ ಒಂದು ದೃಶ್ಯ ನೋಡಿ. ಇಲ್ಲಿ ಬ್ಲ್ಯಾಂಕೆಟ್ಸ್ ಮತ್ತು ಬೆಡ್ಶೀಟ್ಸ್ ಆಲ್ರೆಡಿ ಇಟ್ಬಿಟ್ಟಿರ್ತಾರೆ ಆಯಾ ಸೀಟ್ಗೆ. ನೋಡಿ, ಒಗ್ದಿರೋಂತಹ ಫ್ರೆಶ್ ಆಗಿರೋಂತಹ 2 ಬೆಡ್ಶೀಟ್ಸ್ ಕೊಡ್ತಾರೆ, ಒಂದು ಟವಲ್, ಒಂದು ಬ್ಲ್ಯಾಂಕೆಟ್ ಮತ್ತು ಪಿಲ್ಲೋ ಕೊಡ್ತಾರೆ. 3rd AC ಆಗಿರೋದ್ರಿಂದ ಇದು ಕಂಪಲ್ಸರಿ. ಆಫ್ಟರ್ ಕರೋನಾ ಗೌರ್ಮೆಂಟ್ ರೂಲ್ಸ್ ಮಾಡಿಬಿಟ್ಟಿದೆ 3rd ACನಲ್ಲಿ. ನೋಡಿ, ನೀವು ನೋಡ್ತಾ ಇರ್ಬೋದು, ರಾತ್ರಿ ನಾವಿದ್ದಂತಹ ಬೋಗಿಯ ದೃಶ್ಯ ಈ ರೀತಿ ಇತ್ತು. ನೋಡಿ, ಮತ್ತೆ ಬೆಳಗಿನ ಜಾವ ಸಿಗೋಣ. ನೋಡಿ, ಬೆಳಿಗ್ಗೆ ನನಗೆ 4:00ವರೆಗೆ ಎಚ್ಚರ ಆಗೋಯಿತು. ನಾನೊಂದು ಕಾಫಿ ತಗೊಂಡೆ. ಬಟ್ ಕಾಫಿ ಏನು ಟೇಸ್ಟ್ ಆಗಿರಲಿಲ್ಲ, ಬಟ್ ಕುಡಿಯೋ ಅಭ್ಯಾಸ ಅಲ್ವಾ. ನೋಡಿ, ಕುಡ್ದಿದ್ದಾಯಿತು. ಎಲ್ಲರೂ ಮಲಗೆ ಇದ್ದರು. ನೋಡಿ, ಬೆಳಗಿನ ಜಾವದ ದೃಶ್ಯ ಈ ರೀತಿ ಇತ್ತು ಟ್ರೈನಲ್ಲಿ. ನೋಡಿ, ಕರ್ನಾಟಕ ಎಕ್ಸ್‌ಪ್ರೆಸ್ ಆಗಿರೋದ್ರಿಂದ ಫುಡ್ಗೆ ಬರ್ತಾನೆ ಇರ್ತಾರೆ ಜನ. ಫುಡ್ ತೊಗೊಳ್ಳಿ ಅಂತ ಹೇಳ್ಬಿಟ್ಟು. ನೋಡಿ, ಇಲ್ಲಿ ನಾನು ಬ್ರೇಕ್ಫಾಸ್ಟ್ಗೆ ಚಿರುಮುರಿ ತೊಗೊಂಡೆ. ಮನೆಯಿಂದನೂ ನಾನು ಚಪಾತಿ ತೊಗೊಂಡು ಬಂದಿದ್ದೆ ಬ್ರೇಕ್ಫಾಸ್ಟ್ಗೆ. ಬ್ರೇಕ್ಫಾಸ್ಟ್ ಮತ್ತು ಲಂಚ್ ಎರಡೂ ನಾನು ಮನೆಯಿಂದ ತೊಗೊಂಡು ಹೋಗಿದ್ದೆ. ರಾತ್ರಿ ಊಟ ಮಾತ್ರ ನಾವು ಅಲ್ಲೇ ತೊಗೊಂಡ್ವಿ ಹೋಟೆಲಲ್ಲಿ. ಇಲ್ಲಿ ಫುಡ್ ಫೆಸಿಲಿಟೀಸ್ ಇರೋದಿಲ್ಲ, ನಾವು ಆರ್ಡ್ರ್ ಮಾಡ್ಕೋಬೋದು ಪ್ಯಾಂಟ್ರಿನಲ್ಲಿ ಮತ್ತು ಆನ್ಲೈನಲ್ಲಿ ಆರ್ಡ್ರ್ ಮಾಡ್ಕೋಬೋದು. ಕಾಫಿ, ಟೀ, ಚಾಯ್ ಅಂತ ಹೇಳ್ತಾರೆ ಅವರು, ಪರವಾಗಿಲ್ಲ, ಕುಡಿಬೋದು, ಬರ್ತಾನೆ ಇರುತ್ತೆ. ಬಟ್ ಇವಾಗಂತೂ ತುಂಬ ಚಳಿ ಈಗೀಗ ಸ್ಟಾರ್ಟ್ ಆಗಿದೆ. ಡೆಲ್ಲಿಗೆ ಹೊರಡುವಂಥ ಡೆಲ್ಲಿನಲ್ಲಂತೂ ತುಂಬಾ ಚಳಿ. AC ಆಗಿದ್ದರಿಂದ ಸ್ವಲ್ಪ ಚಳಿ ಇತ್ತು ನಮಗೆ. ನಾನು ಅಡುಗೆ ಮನೆಯದು ಕಿಚನ್ ನೋಡೋಣ ಅಂತ ಹೋದ್ವಿ, ಬಟ್ ಅವರಂತೂ ಕಿಚನ್ ಒಳಗಡೆ ಎಂಟ್ರಿನೇ ಕೊಡಲಿಲ್ಲ. ನೋಡಿ, ಕಿಚನ್ ಎಂಟ್ರೆನ್ಸ್ ಅದಷ್ಟೇ ನಾನು ತೆಗೆದೆ. ಆಮೇಲೆ ಇಲ್ಲಿನ ಪ್ರದೇಶದಲ್ಲಿ ಕಮರ್ಷಿಯಲ್ ಕ್ರಾಪ್ ಏನಿದೆ, ಹತ್ತಿ ಮತ್ತು ಶುಗರ್ ಕೇನ್, ಇದು ಕಮರ್ಷಿಯಲ್ ಕ್ರಾಪ್. ನೋಡಿ, ರಾತ್ರಿಗೆ ನಾವು ಊಟ ತೊಗೊಂಡಿದ್ವಿ. ನೋಡಿ, ಈ ಥರ ಪ್ಯಾಕ್ ಮಾಡಿ ಕೊಟ್ಟಿದ್ದಾರೆ. ಅವರು ರಾತ್ರಿ ಡಿನ್ನರ್ಗೆ ನೋಡಿ ಒಂದು ಪಲ್ಯ ಕೊಟ್ಟಿದ್ದಾರೆ, ಆಲೂಗಡ್ಡೆ ಬಟಾಣಿ ಪಲ್ಯ, ಮತ್ತು ರೈಸು, ಚಪಾತಿಗೋಸ್ಕರ ಒಂದು ದಾಲ್ ಕೊಟ್ಟಿದ್ದಾರೆ, ರೈಸ್ಗೊಂದು ದಾಲ್ ಕೊಟ್ಟಿದ್ದಾರೆ, ಒಂದು ಪಿಕ್ಕಲ್ ಕೊಟ್ಟಿದ್ದಾರೆ. ಇದೊಂದು ಊಟದ ಕಾಸ್ಟ್ ಬಂದು ₹120. ನಾವು ರಾತ್ರಿ ಊಟ ಅಷ್ಟೇ ನಾವು ತೊಗೊಂಡಿದ್ದು. ನೋಡಿ, 3 ಚಪಾತಿ ಕೊಡ್ತಾರೆ, ಪರವಾಗಿಲ್ಲ, ತಿನ್ಬೋದು ನಾವು. ಈ ರೀತಿ ಇತ್ತು. ನೋಡಿ, ಇದು ಒಂದು ಬೆಳಗಿನ ಒಂದು ದೃಶ್ಯ ನೀವು ನೋಡ್ತಾ ಇರ್ಬೋದು. ಅದೆಲ್ಲ ಹತ್ತಿ ಬೆಳೆನೇ. ಅದು ಎಷ್ಟು ಫಾಸ್ಟಾಗಿ ಓಡ್ತಾ ಇದೆ ನೋಡಿ, ಟ್ರೈನ್ ಓಡ್ತಾ ಇದ್ರೆ ಸೂರ್ಯ ನಮ್ಮ ಹಿಂದೆ ನಮ್ಮನ್ನು ಚೇಸ್ ಮಾಡ್ಕೊಂಡು ಬರ್ತಾ ಇದ್ದಾನೆ ಅಂತ ಅನಿಸುತ್ತೆ. ನೋಡಿ, ಸೂರ್ಯ ನಮ್ಮನ್ನು ಚೇಸ್ ಮಾಡ್ಕೊಂಡು ಬರ್ತಾ ಇದ್ದಾನೆ. ನಮಗೆ ನಮ್ಮ ಬಾಲ್ಯದ ದಿನಗಳೆಲ್ಲ ನೆನಪು ಬಂದ್ಬಿಡುತ್ತೆ ಟ್ರೈನಲ್ಲಿ ಕೂತ್ಕೊಂಡಾಗ. ನೋಡಿ, ಡೆಲ್ಲಿನಲ್ಲಿ 2 ರೈಲ್ವೆ ಸ್ಟೇಷನ್ಸ್ ಇದೆ. ಒಂದು ನಿಜಾಮುದ್ದೀನ್ ರೈಲ್ವೆ ಸ್ಟೇಷನ್, ಒಂದು ನ್ಯೂ ಡೆಲ್ಲಿ ರೈಲ್ವೆ ಸ್ಟೇಷನ್. ನಿಜಾಮುದ್ದೀನ್ ರೈಲ್ವೆ ಸ್ಟೇಷನ್ ನ್ಯೂ ಡೆಲ್ಲಿ ರೈಲ್ವೆ ಸ್ಟೇಷನ್ಗೆ 8 ಕಿಲೋಮೀಟರ್ ದೂರ ಇದೆ. ರಾಜಧಾನಿ ಎಕ್ಸ್‌ಪ್ರೆಸ್ ಆದರೆ ನಿಜಾಮುದ್ದೀನಲ್ಲಿ ಸ್ಟಾಪ್ ಕೊಡ್ತಾನೆ. ಕರ್ನಾಟಕ ಎಕ್ಸ್‌ಪ್ರೆಸ್ ಆದರೆ ಡೆಲ್ಲಿನಲ್ಲಿ ಸ್ಟಾಪ್ ಕೊಡ್ತಾನೆ, ನ್ಯೂ ಡೆಲ್ಲಿ ರೈಲ್ವೆ ಸ್ಟೇಷನ್. ನೋಡಿ, ಇದು ನ್ಯೂ ಡೆಲ್ಲಿ ರೈಲ್ವೆ ಸ್ಟೇಷನ್. ಇದು ನೀವು ನೋಡ್ತಾ ಇರ್ಬೋದು.
ನ್ಯೂ ಡೆಲ್ಲಿ ರೈಲ್ವೆ ಸ್ಟೇಷನ್. ನಾವು ಕರೆಕ್ಟಾಗಿ ಬೆಳಗ್ಗೆ 7:15ಗೆ ಇಳಿದ್ವಿ. ಕೂಲಿಯವರಂತೂ ಇಳಿತಾ ಇದ್ದಂಗೆ ಬರ್ತಾರೆ, ಕೂಲಿ ತಗೊಳ್ಳಿ ಅಂತ. ಲಿಫ್ಟ್ ಇದೆ, ನಾವು ಲಿಫ್ಟಲ್ಲಿ ಇದು ಮಾಡಿಕೊಂಡು ಹೊರಗಡೆ ಹೊರಟ್ವಿ ನಾವು. ನೋಡಿ, ನಾವು ನ್ಯೂ ಡೆಲ್ಲಿನಲ್ಲಿ ರೀಚ್ ಆದಂಥ ದಿನ ಸಂಡೇ ಆಗಿತ್ತು. ಮಾರ್ಕೆಟಲ್ಲಿ ಮಾತ್ರ ಇದು ಓಪನ್ ಇತ್ತು. ಅವತ್ತಿನ ದಿನ ಎಲೆಕ್ಷನ್ ಗೋಸ್ಕರ ಬೇರೆ ಶಾಪ್ಸ್ ಅಂತೂ ಎಲ್ಲ ಕ್ಲೋಸ್ ಇತ್ತು, ಎಲ್ಲ ಬಜಾರು ಕ್ಲೋಸ್ ಇತ್ತು. ನೋಡಿ, ನೀವು ನೋಡ್ತಾ ಇರ್ಬೋದು, ಇದೆಲ್ಲ ಕ್ಲೋಸ್ ಇತ್ತು. ಇದು ಹೋಗಿದಂತಹ ದೃಶ್ಯ. ಇನ್ನು ರಿಟರ್ನ್ ಬರುವಂಥ ದೃಶ್ಯನ ಇದೇ ವಿಡಿಯೋನಲ್ಲಿ ನಾನು ಕ್ಯಾಪ್ಚರ್ ಮಾಡಿದ್ದೀನಿ. ಇದು ವಾಪಸ್ ಬರೋವಂತಹ ಕ್ಯಾಪ್ಚರ್. ನೋಡಿ, ನಮ್ಮ ಲಗೇಜು ಇಷ್ಟು ಇಟ್ಕೊಂಡು ದೊಡ್ಡಬಳ್ಳಾಪುರಕ್ಕೆ ಸ್ಟಾಪ್ ಇಲ್ಲ, ಮತ್ತೆ ನಾವು ಯಲಹಂಕಕ್ಕೆ ಬಂದು ರೀಚ್ ಆದ್ವಿ. ಇದು ನನ್ನ ಡೆಲ್ಲಿ ಪ್ರಯಾಣದ ಒಂದು ಅನುಭವ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.